ಸೊಬಗಿನಲ್ಲಿ ಸಂಚರಿಸುವ ರಂಬೆ ಯಾವ ಗೂಡಿನ ಬೊಂಬೆ ಕೊಡನೆಯಾಗಿ ಮಂತ್ರ ರಾಜನಿಗೆ ತಾಳಿದ್ರೆ ಈ ತೋಟದ ಮಾಲೀಕರು ಇದ್ದಾರೆ ಈ ದಾಳಿಂಬೆ ಹಣ್ಣು ಸಿಗೋದು ಅಷ್ಟೊಂದು ಸುಲಭವಲ್ಲ ರೋಡಿನಲ್ಲಿ ಹೋಗೋರ್ಗೆಲ್ಲ ಹಣ್ಣು ಸಿಗೋದಕ್ಕೆ ಇದೇನು ಬಿಟ್ಟು ಬಿಟ್ಟು ಹಣ್ಣೆಲ್ಲ ನಿನ್ನಂತ ರತಿಯೊಡನೆ ರಾಸದಿಗೆ ಆಡಲು ಬಂದ ಈ ರಸಿಕನಿಗೆ ರಸ್ಕಲ್ ಎಂಬ ಪದ ಬಳಸದಿರೂ ರಮಣಿ ಗುಲಾಬಿ ಅಂತ ನಿನ್ನ ಕೆನ್ನೆಯ ಮೇಲೆ ಪ್ರೇಮದ ಮಳೆ ಸುರಿಸಲು ಬಂದ ಪ್ರೇಮಿನಾನು ಈ ನಿನ್ನ ಸೌಂದರ್ಯದ ಸೊಬಗನ್ನು ಸವಿಯ ಬಂದ ಆಹಾರ ನಾನು ಸೌಂದರ್ಯ ಸೊಬಗನ್ನು ಸವಿಯಲು ತಂದಿಲ್ಲ ಕಣೋ ನೀನು ಮಾನವಂತ ಮಾನವರ ಮಾನವರ ಹರಜಾತ ಬಂದಿರುವ ಎಣ್ಣೆಂಬ ಈ ಬರುಡಾದ ಭೂಮಿಯನ್ನು ಹಸಿಗೊಳಿಸಲು ಮೈ ತುಂಬಿ ನಿಂತಿರುವ ಈ ಭೂಮಿಯನ್ನು ಹಸಿಗೊಳಿಸಿ ಹದವನ್ನು ಮಾಡಿ ಸತಿ ನಡುತ್ತೀನಿ ಅಂತ ಬರ್ತಾ ಇದೆಯಲ್ಲ ಈ ಭೂಮಿಗೆ ಯಾರು ವಾರಸ್ತಾರ ಇಲ್ಲ ಅಂತ ತಿಳ್ಕೊಂಡಿದೀಯ ಈ ಮೋರಿಗಳ ಆಸೆ ಆಕಾಶವನ್ನು ಈಡೇರಿಸೋದಕ್ಕಾಗಿ ನನ್ನ ಕೋಳಿಗೆ ಮಾಂಗನ ಸೂತ್ರವನ್ನು ಕಟ್ಟಿರುವ ನನ್ನ ಗಂಡನ ಇದ್ದಾನೆ ಅದರಂತೆ ಈ ನೀಚ ಕೆಲಸಕ್ಕೆ ಕೈ ಹಾಕಿ ನೀನು ಮಾನ ದುಷ್ಟನಾಗ್ಬೇಡ ಗಂಡನಿಂದ ಸುಖ ಸಿಕ್ಕರೂ ಸಹ ಆ ಸುಖ ಸಾಲದೆ ನಿಮ್ಮ ಕಾಮ ಎಂಬ ದಾಹ ಇಳಿಸಿಕೊಳ್ಳದು ನನ್ನಂತ ದುಷ್ಟನಿಂದಲೇ ಕಾಮದ ಚೀಟೆ ತೀರಿಸಿಕೊಂಡು ವಯ್ಯ ಗರತಿಯರೆಂದು ಕರೆಸಿಕೊಳ್ಳುವ ಹೆಣ್ಣುಗಳನ್ನು ನಾನೆಷ್ಟು ಕಂಡಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ ಈ ಸಮಾಜದಲ್ಲಿ ಯಾರು ಇಲ್ಲದ ಸಮಯದಲ್ಲಿ ತಮ್ಮನ ಹೆಂಡತಿ ಮೇಲೆ ಕಾಮದ ಕಣ್ಣನ್ನು ಹಾಕಿ ಆ ಹೆಣ್ಣಿನ ಶೀಲ ಹರಣ ಮಾಡಿದ್ರೆ ನಿಮ್ಮ ನಾಯಿಗಳು ಅದರಂತೆ ಆ ಹೆಣ್ಣಿನ ಜೀವನವನ್ನು ಹಾಳು ಮಾಡಿ ಆ ಹೆಣ್ಣಿನ ಗರ್ಭಧಾರಣೆ ಮಾಡಿದಂತೆ ಅಣ್ಣ ತಮ್ಮ ಇಬ್ಬರು ಸೇರಿ ಆ ಹೆಣ್ಣಿನ ಜೀವನವನ್ನೇ ಅರ್ಥ ಇಲ್ಲದೆ ಬಾಯಿಗೆಳಿಸ್ತೀರ ಅದಲ್ಲದೆ ನನ್ನಂತ ಹೆಣ್ಣಿಗೆ ಇನ್ನೊಂದು ಸಾರಿ ಹೇಳಿಸಿ ಮಾತಾಡುತ್ತೆ ನಿಜವಾದ್ರೆ ಈ ಹೆಣ್ಣು ಕೊಲೆ ಎತ್ತು ಬಂದರೆ ಗಂಡು ತಾಮ್ರದ ಪಾತ್ರ ಇದ್ದಂತೆ ಹೆಣ್ಣು ಮಣ್ಣಿನ ಮಡಿಕೆ ಇದ್ದಂತೆ ತಾಮ್ರ ಕೈ ಜಾರಿ ಕೆಳಗ ಬಿದ್ದರೆ ಶಬ್ದ ಮಾತ್ರ ಮಾಡುತ್ತದೆ ಅದು ಅದು ಜಸ್ಟ್ ಹೋದರೂ ಅದಕ್ಕೆ ಚಿನ್ನದ ಬೆಲೆ ಇದೆ ಹೆಣ್ಣೆಂಬ ಮಡಿಕೆ ಕೆಳಗ ಬಿದ್ದರೆ ಒಡೆದು ಚೂರಾಗುವುದು ನಿನಗೆ ಇಷ್ಟೊಂದು ಬೆಂಕಲಿರುವಾಗ ತಾಮದಿ ಗುಸುಗುಡುವ ಈ ಕಾಳಿಂಗ ಸರ್ಪಕ್ಕೆ ನಿನ್ನ ವೇದಾಂತ ನಾಡುವುದಿಲ್ಲ ನಾರಿ ನನ್ನನ್ನು ಮುತ್ತಾಡಿ ನನ್ನ ಆಸೆ ತೀರಿಸುವಾಗಲೇ ಹೆಣ್ಣಿನ ದೇಹವನ್ನು ಬಯಸಲು ಗಲ್ಲಿ ಗಲ್ಲಿಗೊಬ್ಬರು ಸಿಗ್ತಾರೆ ಹೆಣ್ಣಿನ ಮನಸ್ಸಿನಲ್ಲಿ ಜಾಗ ಪಡೆಯಲು ಕೋಟೆಗೊಪ್ಪಣೆ ಮಾತ್ರ ಅದರಲ್ಲಿ ರೈತರ ಹೆಣ್ಣು ಮಕ್ಕಳು ಅಂದ್ರೆ ನಿಮ್ಮ ಕಣ್ಣಿಗೆ ಕಾಣುವ ಗೋಪಾದಲ್ಲಿ ಇಟ್ಕೊಳ್ತೀರ ರೈತರ ಅಂದ್ರೆ ಸಾಕು ತಮ್ಮ ಮಕ್ಕಳನ್ನು ಅರೆ ಹೊಟ್ಟೆ ಇಟ್ಕೊಂಡು ನಿಮ್ಮಂತ ಕಾಣುವ ನಾಯಿಗಳಿಗೆ ಹೊಟ್ಟೆ ತುಂಬ ಅನ್ನವನ್ನು ಹಾಕ್ತಾರೆ ಅಂತ ರೈತರ ಮನೆ ಹೆಣ್ಣು ಮಕ್ಕಳಿಗೆ ಕಾಮದ ಕಣ್ಣು ಹಾಕ್ತಾ ಇದೆಯಲ್ಲ ನೀನ್ಯಾವ ಸೀಮೆ ಕಳಿಸ್ಕೊಡೋ ಇದೇ ರೀತಿ ರೈತರ ಹೆಂಡತಿಗಾಗ್ಲಿ ರೈತರ ಹೆಣ್ಣು ಮಕ್ಕಳಿಗಾಗ್ಲಿ ರೈತರ ಮನೆ ಸಸಮರ್ಗ
ಆಗ್ಲಿ ಕಣ್ಣು ಹಾಕಿ ತೋಡಿ ಚಾತೆ ರಟ್ಟ ಹೊಡುವ ಆ ಕೈಗಳನ್ನು ನಿನ್ನ ಎದೆ ಮೆಸ್ಸಳು ಬಿಡುತ್ತಾರೆ ಅಂದರೆ ನೀವು ಸುತ್ತು ಹತ್ತು ಹಳ್ಳಿಗೆ ರೈತರೆಂದು ಹೆಸರು ಪಡೆದಿರುವ ಧರ್ಮವಂತನ ತಮ್ಮ ರಾಜೇಶನ ಧರ್ಮ ಪತ್ನಿನಾರು ಅಷ್ಟೇ ಅಲ್ಲ ಆ ಗೌರ ರಾಜನೇ ನನ್ನ ಅಣ್ಣನಾಗಬೇಕು ವೈರಿಗಳ ಪಂಜರದ ಗಿಳಿ ಈ ಗಿಳಿಯನ್ನು ಹೇಗಾದರೂ ಮಾಡಿ ನನ್ನ ಪಂಜರದಲ್ಲಿ ಬಂಧಿಸಲೇಬೇಕು ಗೌಡ ನಮಗೆ ಮಾಡಿದ ಅವಮಾನದ ಸೇಡನ್ನು ಈ ಮೋನಿಕಾಳೆಂಬ ಮೋಹಿನಿಯಿಂದಲೇ ಪಾಠ ಕಲಿಸುವೆ ನಿನಗೆ ಮೆಚ್ಚಿದೆ ಮೋನಿ ತಾಯಿ ನಿಮ್ಮ ಧೈರ್ಯಕ್ಕೆ ಮೆಚ್ಚಿದೆ ಹೆಣ್ಣು ಗಂಡಿಗಿಂತ ನೂರು ಪಟ್ಟು ಧೈರ್ಯಶಾಲಿ ಎಂಬುದನ್ನು ಸಾಬೀತು ಮಾಡಿದಿರಿ ನೀವು ಅಂದ್ರೆ ಇದು ನೀವು ಮಾತಾಡಿದ್ದು ನಿಮ್ಮ ಕ್ಯಾರೆಕ್ಟರ್ ಹೇಗಿದೆ ಅಂತ ಪರೀಕ್ಷಿಸಿದೆ ನಿಮ್ಮಂತ ಸತಿ ಪಡೆಯಲು ರಾಜೇಶ್ ತುಂಬಾ ಪುಣ್ಯ ಮಾಡಿದ್ದಾನೆ ರಾಜೇಶ್ ಹೇಗೆ ಪರಿಚಯ ಅದರಂತೆ ನಿಮ್ಮ ಪರಿಚಯ ನನಗಾಗ್ಲಿಲ್ವಲ್ಲ ನನ್ನ ಹೆಸರು ಕೀರ್ತಿ ರಾಜೇಂದ್ರ ಈ ಊರ ಶ್ರೀಮಂತರಾದ ನಾಗೇಂದ್ರ ಪ್ರಸಾದನ ಫ್ಯಾಕ್ಟರಿ ಮ್ಯಾನೇಜರ್ ನಾನು ಮತ್ತು ರಾಜೇಶ್ ಒಂದೇ ಕಾಲೇಜಿನಲ್ಲಿ ಓದಿದವರು ಅದಕ್ಕೆ ರಾಜೇಶ್ ಮತ್ತು ರಂಜನ ಇಬ್ಬರು ಪ್ರೀತಿಸುತ್ತಿದ್ದರಲ್ಲ ಅವಳನ್ನು ಬಿಟ್ಟು ನಿಮ್ಮನ್ನು ಮದುವೆ ಆದ ರಾಜೇಶ್ ಯಾರದೋ ವಿಷಯ ಅಲ್ಲ ಮೇಡಮ್ ನಿಮ್ಮ ಪತಿ ರಾಜೇಶನ ವಿಷಯವೇ ನಾನು ಹೇಳುತ್ತಿರುವುದು ರಾಜೇಶ್ ಸಂಪನ್ನವೆಂದು ತಿಳಿದಿರುವುದಾ ಹಾ ನೋಡಿ ಅವನ ರಾಸಲೀಲೆಗಳ ಫೋಟೋಗಳನ್ನು ಮೊಬೈಲ್ನಲ್ಲಿ ಹೇಗೆ ನಡೆದಿದೆ ಅವರಿಬ್ಬರ ಕಣ್ಣಾಮುಚ್ಚಾಲೆ ಆಟಗಳು ರಾಜೇಶ್ ನನಗೆ ಮೋಸ ಮಾಡ್ತಾನ ರಾಜೇಶ್ ನೀ ನನಗೆ ಮೋಸ ಮಾಡಿ ರಂಜನ ಪ್ರೀತಿಯ ಬಲೆಯಲ್ಲಿ ಬಿದ್ದಿರುವ ನಾಯಿ ನೀನು ಅಂದಾಗ ನಿನಗೆ ಮಾತ್ರ ನಾ ಸರಿಯಾದ ಪಾಠ ಕಲಿಸಲೇಬೇಕು ಹಲೋ ಮೇಡಮ್ ಇದೇನು ವಿಚಾರ ಮಾಡುತ್ತೀನಿ ನಾನಿನ್ನು ಬರುತ್ತೇನೆ ನೀವು ಹೇಳಿದ್ರೆ ಮಾತ್ರ ನಿಜವೆಂದು ನಾನು ನಂಬಿಕೊಂಡೆ ಆದ್ರೆ ಅವನು ಆ ರಂಜನೆಯ ಪ್ರೀತಿಯಲ್ಲಿ ಬಲೆಯಲ್ಲಿ ಬಿದ್ದಾಗಿದೆ ನನ್ನ ಗಂಡನಿಂದ ನನಗೆ ಯಾವ ಸುಖನೂ ಸಿಗ್ತಾ ಇಲ್ಲ ಆ ಸುಖ ನಿಮಗಿನ್ನ ಸಿಗ್ಬೋದಾ ಏನು ಹೇಳುತ್ತಿರುವ್ರಿ ಮೋನಿಕಾ ಅವರೇ ಅಂದರೆ ನಿಮಗೆ ಗಂಡನಿಂದ ಗಂಡ ಎನಿಸಿರಿಕೊಂಡಿರುವ ಪುಂಡ ಮತ್ತೆ ಪ್ರತ್ಯೇಕಕ್ಕೆ ಬಿದ್ದಿರುವಾಗ ನಾನು ಅವರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ ನಾನು ಅವರನ್ನ ದೇವರನ್ನು ನಂಬಿಕೊಂಡಿರುವೆ ಆದ್ರೆ ಅವನ್ ನನಗೆ ಮೋಸ ಮಾಡಿದ ಮೇಲೆ ನಾನವನಿಗೆ ಮೋಸ ಮಾಡೋದ್ರಲ್ಲಿ ಯಾವ ತಪ್ಪಿಲ್ಲ ನೋಡಿ ನೀವು ಮಾತ್ರ ನನ್ನ ಪ್ರೀತಿಯನ್ನು ಒಪ್ಪಿಕೊಳ್ಳಲೇಬೇಕು ಯಾಕಂದ್ರೆ ಈ ಹೆಣ್ಣು ನಿಮ್ಗೋಸ್ಕರ ಒಲಿದು ಬಂದಿದ್ದ ಅಂತ ತಿಳ್ಕೊಳ್ಳಿ ಕದ್ದು ತಿಂದ ಹಣ್ಣು ಬಯಸಿ ಬಂದ ಈ ಹೆಣ್ಣು ತುಂಬಾ ಸಿಹಿ ನೀಡುತ್ತದೆ ಕಮಾಂಡರ್ ಜಾಕನ್ ಈ ಕುದುರೆಗೆ ನೀನೇ ಸರ್ಕಾರ ನನ್ನನ್ನು ಬಯಸಿದೆ ಎಂದ ಮೇಲೆ ತಿರಸ್ಕರಿಸಿದರೆ ಈ ಕೀರ್ತಿ ರಾಜನಿಗೆ ಬಾಲನ್ನ ಕನಸಿನ ರಾಣಿ ಶಾಂತಿ ಓ ನಿನ್ನ ಶಾಂತಿ ಓ ನಿನ್ನ ಶಾಂತಿ